महाजन वरदी अंतिम राजी आगुंत प्रश्न इला चिकमगलूर सचिव माधुस्वामी कोट्टिदारे महाजन वरदी महाजन वरदी एल्लरिगू कूड गोत्तिरुवंतदे महाजन वरदी प्रकार बेळगावी कर्नाटक के सेरबेकु अन्नुवंत मातु महाजन वरदी प्रकार प्रश्ने मत्ते सुप्रीम कोर्ट मेट्टिलेरिदे महाराष्ट्र सरकार भाषावारु मरु विंगडने बग्गे हेळिल्ल एरडेरडु बारी देशवन्न विंगडने माडोदक्के साध्यविल्ल वरदियल्लि एनु हेळिद्दारे अंत एरडेरडु बारी मरु विंगडने माडोदक्के आगोदिल्ल महाजन वरदियन्न एल्लरू कूड ओप्पिकोंडिद्दारे कर्नाटकदवरु कूड ओप्पिकोंडिद्दारे राजकीयद अस्तित्वक्कागि बदुकोदक्के ಈ ರೀತಿಯಾದಂತಹ ಹೇಳಿಕೆಯನ್ನ ಟ್ವೀಟ್ ಗಳನ್ನು ಮಾಡ್ತಾ ಇದ್ದಾರೆ ಅಂತ ಕಾನೂನು ಸಂಸದೀಯ ಸಚಿವರಾದಂತಹ ಜೆಸಿ ಮಾಧುಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮಹಾಜನ್ ವರದಿಯೇ ಅಂತಿಮ ರಾಜಿಯಾಗುವಂತಹ ಪ್ರಶ್ನೆನೇ ಇಲ್ಲ ಇಲ್ಲಿ ರಾಜಿಯಾಗೋದು ಕೂಡ ಇಲ್ಲ ಅಂತ ಚಿಕ್ಕಮಗಳೂರಿನಲ್ಲಿ ಸಚಿವ ಮಾಧುಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಎಸ್ ಭಾಷಾವಾರು ಮರು ವಿಂಗಡನೆ ಬಗ್ಗೆ ಹೇಳಿಲ್ಲ ಮತ್ತೊಂದು ಸಾರಿ ವಿಂಗಡನೆ ಮಾಡೋದಕ್ಕೆ ಆಗೋದಿಲ್ಲ ಇಡಿ ರಾಷ್ಟ್ರವನ್ನ ಎಲ್ಲಾ ಕಡೆ ಕೂಗೇಳುತ್ತೆ ಓ ಇದು ಈ ಈ ಜಿಲ್ಲೆ ನಮ್ಮ ರಾಜ್ಯಕ್ಕೆ ಸೇರಬೇಕು ಈ ಡಿಸ್ಟ್ರಿಕ್ಟ್ ನಮ್ಮ ರಾಜ್ಯಕ್ಕೆ ಸೇರಬೇಕು ಈ ತಾಲೂಕು ನಮ್ಮ ರಾಜ್ಯಕ್ಕೆ ಸೇರಬೇಕು ಅಂತ ಮತ್ತೆ ಶುರುವಾಗುತ್ತೆ ಈಗಾಗಲೇ ನಾವು ನೋಡ್ತೀವಿ ಕೇರಳದ ಕಾಸರಗೋಡು ಏನಿದೆ ಅದು ಕರ್ನಾಟಕಕ್ಕೆ ಸೇರಬೇಕು ಅಂತ ಹಿಂದಿನಿಂದಲೂ ಕೂಡ ಕೇಳಿಕೊಂಡು ಬಂದಿರುವಂತ ಒಂದು ಕೂಗು ಆದರೆ ಈಗ ಮಹಾಜನ್ ವರದಿ ಏನು ಹೇಳಿದೆ ಅಂತಂದ್ರೆ ಎರಡೆರಡು ಬಾರಿ ಮರು ವಿಂಗಡನೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಮಾಧುಸ್ವಾಮಿ ಅವರು ಮಾತನಾಡಿದ್ದಾರೆ ಏನು ಹೇಳಿದ್ದಾರೆ ಬನ್ನಿ ಕೇಳೋಣ ಮಹಾಜನ್ ವರದಿ ರಿಪೋರ್ಟ್ ಏನಿದೆ ಅದು ಗಡಿ ವಿವಾದಕ್ಕೆ ಅಂತ್ಯ ಕರ್ನಾಟಕ ಯಾವುದೇ ಕಾರಣಕ್ಕೆ ಆ ರಿಪೋರ್ಟ್ ಇಂದ ಹಿಂದೆ ಹೋಗೋದಾಗ್ಲಿ ರಾಜ್ಯ ಆಗೋ ಪ್ರಶ್ನೆ ಉದ್ಭವ ಆಗೋದಿಲ್ಲ ವಿಲ್ ಫೈಟ್ ದಿ ಕೇಸ್ ಮಾತ್ರ ಮಹಾರಾಷ್ಟ್ರ ಸಿಎಂ ಏನು ಹೇಳ್ತಾರೆ ಅದನ್ನ ಯಾವುದನ್ನು ನಾವು ಗಣನೆಗೆ ತಗೊಳ್ಳಲ್ಲ ಯಾವ ಕಾನೂನು ಈಗ ಲಿಂಗ್ವಿಸ್ಟಿಕ್ ಆಗಿ ಮತ್ತೆ ಡಿವೈಡ್ ಮಾಡಿ ರಾಜ್ಯನ ಅಂತ ಹೇಳಿಲ್ಲ ಅದು ಪದೇ ಪದೇ ಮಾಡಕ ಆಗಲ್ಲ ವಲ್ಲಭಾಯ್ ಪಟೇಲ್ ಬದುಕಿದ್ದಂಗೆ ಹೇಳಿದ್ರು ಎರಡೆರಡ್ ಸರಿ ಕಂಟ್ರಿನ ಸ್ಟೇಟ್ನ ಡಿವೈಡ್ ಮಾಡಕ ಆಗೋದಿಲ್ಲ ಅಂತ ಇಟ್ ಇಸ್ ಎ ಕ್ಲೋಸ್ಡ್ ಇಶ್ಯೂ ಮಹಾಜನ್ ವರದಿ ನಾವತ್ತೆಲ್ಲ ಒಪ್ಪಿದೀವಿ ಅಲ್ಲಿಗೆ ಮುಗಿದೋಗಿದೆ ಅದು ಏಕಂತ ಮಾಡ್ತಾರೆ ಅವರು ರಾಜಕೀಯವಾಗಿ ದುರ್ಬಲರಾದಾಗೆಲ್ಲ ಇಂಥದ್ದೊಂದು ಸರ್ವೈವಲ್ ಅವ್ರು ಬದುಕಬೇಕಲ್ಲ ರಾಜಕಾರಣದಲ್ಲಿ ಹಾಗಾಗಿ ಹೇಳ್ತಾರೆ ಅದಕ್ಕೆ ನಮಗೆ ನಾವು ಅದಕ್ಕೆ ಅಷ್ಟೊಂದು ಪ್ರಶಸ್ತಿ ಕೊಡೋದಿಲ್ಲ ದಯಮಾಡಿ ನಡೀರಿ ಮಹಾಜನ್ ಸಿದ್ದು ಮಾಧುಸ್ವಾಮಿಯವರ ಮಾತು ಸಚಿವರ ಮಾತು ಅಂದ್ರೆ ಅವರು ರಾಜಕೀಯ ದಾಳಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ ಈ ಗಡಿ ಖ್ಯಾತಿಯನ್ನ ಅನ್ನೋಂಥದ್ದಷ್ಟೇ ಅಂದ್ರೆ ಯಾವ ಯಾವಾಗ ಅವರು ರಾಜಕೀಯವಾಗಿ ದುರ್ಬಲರಾಗ್ತಾರೋ ಶಕ್ತರು ಅಂತ ಅನ್ಸುತ್ತೋ ಆ ಸಂದರ್ಭದಲ್ಲೆಲ್ಲ ನಾವು ಭಾಷೆಯ ಪರವಾಗಿದ್ದೀವಿ ಮಹಾ ಮರಾಠಿಯ ಪರವಾಗಿದ್ದೀವಿ ನಾವು ರಾಜ್ಯದ ಪರವಾಗಿದ್ದೀವಿ ಜನತೆಯ ಪರವಾಗಿದ್ದೀವಿ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೆ ಜನರಲ್ಲಿ ಒಂದು ಕಿಚ್ಚನ್ನ ಎಬ್ಬಿಸೋದಕ್ಕೆ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಡ್ತಾರೆಯೇ ವಿನಃ ಇದು ಒಪ್ಪುವಂತಹ ಮಾತಲ್ಲವೇ ಅಲ್ಲ ಮಹಾಜನ್ ವರದಿಯನ್ನ ಈಗಾಗಲೇ ಒಪ್ಪಿಕೊಂಡಾಗಿದೆ ಬೆಳಗಾವಿ ಕರ್ನಾಟಕದ್ದು ಅಂತ ಹೇಳಿ ಆಗಿದೆ ಈಗ ಮತ್ತೆ ಇವರು ಇದೇ ಖ್ಯಾತಿಯನ್ನ ತೆಗಿತಾ ಇದ್ರೆ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಒಪ್ಪಿಕೊಳ್ಳೋ ಮಾತೇ ಇಲ್ಲ ಅಂತ ಮಾಧುಸ್ವಾಮಿ ಅವರು ಮಾತನಾಡ್ತಾ ಹೇಳಿದ್ರು